Good morning, student. Myself, Dr. L. Manju Bhargavi, Assistant Professor, Government First Grade College, Madhigiri. Today, we are dealing in session number 3, the topic Financial Market. The subject is Commerce. The paper is Indian Financial System for 4th Semester BCom of Tumkur University students. Let's first see the objective of the learning. To familiarize the students with the concept of financial market, and the session outcome would be the students will be able to understand the concept of financial market. We'll have a look into the introduction. A financial market is a market in which people and entities can trade financial securities, commodities and other financial stocks at low transaction costs and at prices that reflect supply and demand. In financial market early, people, matte entities, companies, they can trade, they can buy and sell. They can trade financial securities and their financial commodities and other financial stocks at low transaction cost. Innu heladadre, even the financial market is a mechanism for exchange trading of financial products under a policy framework. It is an institution or agreement that facilitates the exchange of financial instruments like shares, debentures, loan, etc. Even the financial institution kuda financial products na kuda exchange maduvanta market idu. Financial market transactions may be placed either at a particular place or at a particular location. ಫಾರ್ ಎಕ್ಸಾಂಪಲ್ ಬ್ಯಾಂಕ್ಗಳು ಮತ್ತು ಇನ್ಶೂರೆನ್ಸ್ ಕಂಪ್ನಿಗಳು ಆಮೇಲೆ ಸ್ಟಾಕ್ ಎಕ್ಸ್ಚೇಂಜ್ ಮಾರ್ಕೆಟ್ಗಳು ಆ್ಯಂಡ್ ಥ್ರೂ ಅದರ್ ಮೆಕಾನಿಸಮ್ ದಟ್ ಈಸ್ ಎಲೆಕ್ಟ್ರಾನಿಕ್ ಮೀಡಿಯಾ. ಈಗೆಲ್ಲ ನೀವು ನೋಡ್ತಾ ಇರ್ಬೋದು ಎವ್ರಿಥಿಂಗ್ ಬೈಯಿಂಗ್ ಸೆಲ್ಲಿಂಗ್ ಆ್ಯಂಡ್ ಎಂಟೈರ್ ಬಿಸ್ನೆಸ್ ಈಸ್ ಟೇಕಿಂಗ್ ಪ್ಲೇಸ್ ಇನ್ ಆನ್ಲೈನ್. ಆಮೇಲೆ ಫೈನಾನ್ಷಿಯಲ್ ಮಾರ್ಕೆಟ್ ಈಸ್ ಅ ಪ್ಲೇಸ್ ವೇರ್ ಪೀಪಲ್ ಆ್ಯಂಡ್ ಎಂಟಿಟೀಸ್ ಕ್ಯಾನ್ ಟ್ರೇಡ್ ದೇರ್ ಸೆಕ್ಯೂರಿಟೀಸ್. ನಾವು ಹೇಳ್ದಂಗೆ ಕಡಿಮೆ ರೇಟಲ್ಲಿ ಅಟ್ ಲೋ ಕಾಸ್ಟ್ ದೇ ಕ್ಯಾನ್ ಸೆಲ್. And there are both general market and specialized markets work by placing many interested buyers and sellers, including households, firms and government agencies in one place, thus making it easier for them to find each other. Andre ee seller ge buyers matte buyers ge sellers na meet maado anta place kuda financial market agirutte. ಆಮೇಲೆ ಇಲ್ಲಿ ತುಂಬ ಈಸಿಯಾಗಿ ಬೈಯರು ಸೆಲ್ಲರು ದೇ ಕ್ಯಾನ್ ಶೋ ದೇರ್ ಇಂಟ್ರೆಸ್ಟ್ ಆ್ಯಂಡ್ ದೇ ಕ್ಯಾನ್ ಬೈ ಆ್ಯಂಡ್ ಸೆಲ್ ದೇರ್ ಪ್ರಾಡಕ್ಟ್ಸ್. ಮೀನಿಂಗ್ ಆಫ್ ಫೈನಾನ್ಸ್. ದ ವರ್ಡ್ ಫೈನಾನ್ಸ್ ಇಸ್ ಡಿರೈವ್ ಫ್ರಮ್ ದ ಲ್ಯಾಟಿನ್ ವರ್ಡ್ ಫಿನಿಸ್, FINIS. ಇದು ಪ್ರೀವಿಯಸ್ ಸೆಷನಲ್ಲಿ ಕೂಡ ನೋಡಿದ್ದೀವಿ. ವಿಚ್ ಮೀನ್ಸ್ ಮನಿ. ಫಿನಿಸ್ ಅಂದರೆ ಮನಿ ಲ್ಯಾಟಿನ್ ಭಾಷೆಯಲ್ಲಿ. ದಟ್ ಈಸ್ ದ ವರ್ಡ್ ವಿಚ್ ಇಸ್ ಡಿರೈವ್ ಫ್ರಮ್ ದಟ್ ಲ್ಯಾಂಗ್ವೇಜ್. ಫೈನಾನ್ಸ್ ಈಸ್ ಅನ್ ಆಕ್ಟಿವಿಟಿ ಬೈ ವಿಚ್ ಸೇವಿಂಗ್ಸ್ ಎಸ್ಪೆಷಲಿ bank deposits or currency notes are pooled and then placed in the hands of investors. In simple words, finance refers to the management of the flow of money through organization. Finance is nothing but provision of money as and when it is required. ನಮಗೆ ಯಾವಾಗ ಬೇಕು, ಎಲ್ಲಿ ಬೇಕು, ಎಷ್ಟು ಬೇಕು, ಆಲ್ ದೀಸ್ ಎಕ್ಸ್ಚೇಂಜ್ ಆಫ್ ಕಮೋಡಿಟೀಸ್ ಈ ಮನಿ ಎಲ್ಲ ಫೈನಾನ್ಷಿಯಲ್ ಮಾರ್ಕೆಟಲ್ಲಿ ವಿ ಕ್ಯಾನ್ ಫೈಂಡ್ ವೆರಿ ಈಸಿಲಿ. ಡೆಫಿನೇಷನ್ ಆಫ್ ಫೈನಾನ್ಸ್. ಅಕಾರ್ಡಿಂಗ್ ಟು ಸೈಮನ್ ಆಂಡ್ರೆ, ಫೈನಾನ್ಸ್ ಈಸ್ ದ ಏರಿಯಾ ಆಫ್ ದ ಎಕನಾಮಿಕ್ ಆ್ಯಕ್ಟಿವಿಟಿ ಇನ್ ವಿಚ್ ಮನಿ ಈಸ್ ದ ಬೇಸಿಸ್ ಆಫ್ ವೇರಿಯಸ್ ಎಂಬೋಡಿಮೆಂಟ್ಸ್, ವೆದರ್ ಸ್ಟಾಕ್ ಮಾರ್ಕೆಟ್ ಇನ್ವೆಸ್ಟ್ಮೆಂಟ್ ಆಗಿರ್ಬೋದು ಅಥವಾ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಆಗಿರ್ಬೋದು ಅಥವಾ ಇಂಡಸ್ಟ್ರಿಯಲ್ ಕನ್ಸ್ಟ್ರಕ್ಷನ್ಸ್ ಆಗಿರ್ಬೋದು ಅಥವಾ ಅಗ್ರಿಕಲ್ಚರ್ ಡೆವಲಪ್ಮೆಂಟ್ ಎಟ್ಸೆಟ್ರಾ, ಎಲ್ಲದಕ್ಕೂ ಕೂಡ ಮನಿ ಈಸ್ ದ ಬೇಸ್. ವಿತ್ ಇಫ್ ದೇರ್ ಈಸ್ ನೋ ಮನಿ ದೆನ್ ನೋ ಆ್ಯಕ್ಟಿವಿಟೀಸ್ ವಿಲ್ ಟೇಕ್ಸ್ ಪ್ಲೇಸ್. ಸೊ ಫೈನಾನ್ಸ್ ಈಸ್ ದ ಆ್ಯಕ್ಟಿವಿಟಿ ವಿಚ್ ಈಸ್ ಯೂಶ್ವಲಿ ಎಕನಾಮಿಕ್ ಆ್ಯಕ್ಟಿವಿಟಿ ಇನ್ ವಿಚ್ ಮನಿ ಈಸ್ ದ ಬೇಸ್. ಇಂಪಾರ್ಟೆಂಟ್ ಥಿಂಗ್ ಈಸ್ ಮನಿ. ದುಡ್ಡಿಲ್ಲ ಅಂದರೆ ಏನೂ ಮಾಡೋಕ್ಕಾಗೋದಿಲ್ಲ. Let us see some characteristics of financial market. There are various characteristics. ಒಂದೆರಡು ತಿಳ್ಕೊಳ್ಳೋಣ. ಇಲ್ಲೇನಾಗುತ್ತೆ ಫೈನಾನ್ಷಿಯಲ್ ಮಾರ್ಕೆಟಲ್ಲಿ, ದ ಬಯರ್ಸ್ ಆ್ಯಂಡ್ ಸೆಲ್ಲರ್ಸ್ ಟ್ರೇಡ್ ಅಟ್ ಪ್ರೈಸಸ್ ಅಬವ್ ಆ್ಯಂಡ್ ಬಿಲೋ ದ ಕರೆಂಟ್ ಮಾರ್ಕೆಟ್ ಪ್ರೈಸ್.
ಕರೆಂಟ್ ಮಾರ್ಕೆಟ್ ಪ್ರೈಸ್ ಅಂತ ಒಂದು ಫಿಕ್ಸ್ ಇರುತ್ತೆ, ಅದಕ್ಕೆ ಹೆಚ್ಚು ಮತ್ತು ಅದಕ್ಕೆ ಲೋ. ದೇ ಕ್ಯಾನ್ ಟ್ರೇಡ್ ಇನ್ ದಿಸ್ ಮಾರ್ಕೆಟ್ ಹವ್ ಎವರ್ ದೇ ಲೈಕ್, ಬೇಸ್ಡ್ ಆನ್ ದ ಬೇಸ್ಡ್ ಆನ್ ದ ರೇಟ್ ಇನ್ ದ ಮಾರ್ಕೆಟ್ ವಿಚ್ ಈಸ್ ಪ್ರಿವೇಲಿಂಗ್ ಆನ್ ದಟ್ ಪರ್ಟಿಕ್ಯುಲರ್ ಡೇ. ಇನ್ನೊಂದು ಕ್ಯಾರೆಕ್ಟರಿಸ್ಟಿಕ್ಸ್ ಹೇಳಬೇಕಾದ್ರೆ, ಎನ್ ಎಫಿಷಿಯಂಟ್ ಆರ್ ಗುಡ್ ಮಾರ್ಕೆಟ್ ಈಸ್ ಒನ್ ಇನ್ ವಿಚ್ ದ ಟ್ರಾನ್ಸಾಕ್ಷನ್ ಕಾಸ್ಟ್ ಈಸ್ ಮಿನಿಮಮ್. ದಟ್ ಈಸ್ ದ ಮಾರ್ಕೆಟ್ ಶುಡ್ ಬಿ ಇಂಟರ್ನಲಿ ಎಫಿಷಿಯಂಟ್. ದ ಟ್ರಾನ್ಸಾಕ್ಷನ್ ಕಾಸ್ಟ್ ವಿಲ್ ಬಿ ವೆರಿ ಲೆಸ್ ಆ್ಯಂಡ್ ಇಟ್ ಶುಡ್ ಬಿ ಲೆಸ್. ಆ್ಯಂಡ್ ಥರ್ಡ್ ಕ್ಯಾರೆಕ್ಟರಿಸ್ಟಿಕ್ಸ್, ಇನ್ವೆಸ್ಟರ್ಸ್ ವಿಲ್ ಬಿ ಏಬಲ್ ಟು ಗೆಟ್ ಅಕ್ಯುರೇಟ್ ಆ್ಯಂಡ್ ಕ್ವಿಕ್ ಇನ್ಫಾರ್ಮೇಷನ್ ನೆಸೆಸರಿ ಫಾರ್ ದ ಸೆಕ್ಯೂರಿಟಿ ಟ್ರಾನ್ಸಾಕ್ಷನ್. ಇನ್ವೆಸ್ಟರ್ಸ್ಗೆ ಬೇಕಾಗಿರುವಂಥ ಇನ್ಫಾರ್ಮೇಷನ್ಗಳು, ಎಲ್ಲಿ ಇಡಬೇಕು, ಆಮೇಲೆ ಇಲ್ಲಿ ಡಿವಿಡೆಂಟ್ ಎಷ್ಟು ಬರುತ್ತೆ, ಇಂಟ್ರೆಸ್ಟ್ ಎಷ್ಟು ಬರುತ್ತೆ, ಅಥವಾ ವಿಚ್ ಈಸ್ ದ ಬೆಸ್ಟ್ ಪ್ರಾಜೆಕ್ಟ್ ಫಾರ್ ದೆಮ್ ಟು ಇನ್ವೆಸ್ಟ್, ಇಂಥ ಎಲ್ಲ ಮಾಹಿತಿಗಳು ಕೂಡ ಇನ್ವೆಸ್ಟರ್ಸ್ಗೆ ಬಹಳ ಈಸಿಯಾಗಿ ಫಾಸ್ಟಾಗಿ ಈ ಒಂದು ಸೆಕ್ಯೂರಿಟಿ ಟ್ರಾನ್ಸಾಕ್ಷನ್ಸ್ ಎಲ್ಲ ಅವ್ರಿಗೆ ತಿಳಿಯುತ್ತೆ ಈ ಫೈನಾನ್ಷಿಯಲ್ ಮಾರ್ಕೆಟಲ್ಲಿ. ನೆಕ್ಸ್ಟ್, ದೇರ್ ಈಸ್ ಸ್ಕೋಪ್ ಆಫ್ ಇನ್ಸ್ಟೆಂಟ್ ಆರ್ಬಿಟ್ರೇಜ್ ಅಮಂಗ್ ವೇರಿಯಸ್ ಮಾರ್ಕೆಟ್ಸ್ ಟೈಪ್ಸ್ ಆಫ್ ಇನ್ಸ್ಟ್ರೂಮೆಂಟ್ಸ್. ಆಮೇಲೆ ಎಲಿಮಿನೇಟ್ಸ್ ದ ನೀಡ್ ಟು ಸರ್ಚ್ ಫಾರ್ ಈಚ್ ಅದರ್. ಈಗ ಇನ್ವೆಸ್ಟರ್ಸ್ ಹೋಗಿ ದೇ ಕಾನ್ ಸರ್ಚ್ ದ ಪೀಪಲ್ ಹೂ ಹ್ಯಾಸ್ ಮನಿ ಹೂ ವಾಂಟ್ ಟು ಇನ್ವೆಸ್ಟ್. ಅದೇ ರೀತಿ ಪೀಪಲ್ ಹೂ ಹ್ಯಾವ್ ಮನಿ ದೇ ನೀಡ್ ನಾಟ್ ಗೋ ಆನ್ ಸರ್ಚ್ ವೇ ಟು ಇನ್ವೆಸ್ಟ್. ಸೊ ದಿಸ್ ಈಸ್ ಅ ಪ್ಲೇಸ್ ವೇರ್ ದೇ ಬೋತ್ ಕ್ಯಾನ್ ಗೆಟ್ ಬೋತ್ ಕ್ಯಾನ್ ಬಿ ಬೆನಿಫಿಟೆಡ್ ಎಟ್ ದ ಸೇಮ್ ಟೈಮ್. ಸೊ ದೇ ನೀಡ್ ನಾಟ್ ಗೋ ಆನ್ ಸರ್ಚ್. ಇಟ್ ಎಲಿಮಿನೇಟ್ ದ ಪ್ರೋಸೆಸ್ ಆಫ್ ಸರ್ಚಿಂಗ್ ದ ಬಯರ್ ಆ್ಯಂಡ್ ಸೆಲ್ಲರ್ಸ್ ಇನ್ ಟರ್ಮ್ಸ್ ಆಫ್ ಮಾರ್ಕೆಟಿಂಗ್ ದ ಫೈನಾನ್ಷಿಯಲ್ ಕಮೋಡಿಟೀಸ್. ನೆಕ್ಸ್ಟ್, ಫಾಲೋಸ್ ಫ್ರಮ್ ದ ಅಬೌವ್ ಇನ್ಕ್ರೀಸಸ್ ಇಂಟ್ರೆಸ್ಟ್ ಇನ್ ಇನ್ಕ್ರೀಸಸ್ ಇನ್ ಇಂಟ್ರೆಸ್ಟ್ ಇನ್ಕಮ್ ಆಫ್ ಸೇವರ್ಸ್. ಇದರಿಂದ ದ ಇನ್ವೆಸ್ಟರ್ಸ್ ಅಥವಾ ಸೇವ್ ಮಾಡೋರಿಗೆ ಇಟ್ ಈಸ್ ಅ ಮೋಟಿವೇಶನ್ ಫಾರ್ ದಮ್ ಲೈಕ್. ಆಮೇಲೆ ದ ರಿಸ್ಕ್ ಆಫ್ ನಾನ್ ರೀಪೇಮೆಂಟ್ ಆಫ್ ದ ಲೋನ್ ಆರ್ ಇನ್ಎಫಿಷಿಯಂಟ್ ಇನ್ವೆಸ್ಟ್ಮೆಂಟ್. ಸೊ ಇದು ಇಲ್ಲಿ ಕೂಡ ರಿಸ್ಕ್ ಕೂಡ ಇರುತ್ತೆ, ರೀಪೇಮೆಂಟ್ ಮಾಡಿಲ್ಲ ಅಂದರೆ ಲೋನುಗಳನ್ನೆಲ್ಲ ತೊಗೊಂಡಾಗ. ಸೊ ಆಮೇಲೆ ಇನ್ಎಫಿಷಿಯಂಟ್ ಇನ್ವೆಸ್ಟ್ಮೆಂಟ್ ಆದಾಗ. ನೆಕ್ಸ್ಟ್, ಮಾರ್ಕೆಟ್ ಅಕ್ರಾಸ್ ಕ್ಯಾನ್ ಆ್ಯಕ್ಟ್ ಆ್ಯಸ್ ದ ಆ್ಯಕ್ಟರ್ಸ್ ಕ್ಯಾನ್ ಆ್ಯಕ್ಟ್ ಆ್ಯಸ್ ದ ಬೋರೋವರ್ಸ್ ಆ್ಯಂಡ್ ದ ಇನ್ವೆಸ್ಟರ್ ಆ್ಯಂಡ್ ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ಸ್ ಪ್ಲೇ ದ ರೋಲ್ ಆಫ್ ಮೀಡಿಯೇಟರ್ ಇನ್ ಇಟ್. ಸೊ ಇಲ್ಲಿ ಫೈನಾನ್ಷಿಯಲ್ ಮಾರ್ಕೆಟು ಯಾವ ರೀತಿ ಆ್ಯಕ್ಟ್ ಮಾಡುತ್ತೆ ಅಂದರೆ, ಬಿಟ್ವೀನ್ ದ ಬೋರೋವರ್ಸ್ ಆ್ಯಂಡ್ ದ ಇನ್ವೆಸ್ಟರ್ಸ್ ಮಧ್ಯ ಇಟ್ ವಿಲ್ ಆ್ಯಕ್ಟ್ ಆ್ಯಸ್ ಅ ಮೀಡಿಯೇಟರ್ ಆರ್ ವಿ ಕ್ಯಾನ್ ಸೇ ಏಜೆನ್ಸಿ ಥರ ಕೂಡ ವರ್ಕ್ ಮಾಡುತ್ತೆ ಅಂತ ಹೇಳ್ಬೋದು. ನೆಕ್ಸ್ಟ್, ಬೋರೋವರ್ಸ್ ಆರ್ ನ್ಯಾಚುರಲ್ ಆರ್ ಲೀಗಲ್ ಪರ್ಸನ್ಸ್ ದಟ್ ಅಟ್ರ್ಯಾಕ್ಟ್ ಫಂಡ್ಸ್ ಫ್ರಮ್ ಈಚ್ ಅದರ್ ಎಂಟಿಟೀಸ್ ಟು ಡೆವಲಪ್ ದೇರ್ ಆ್ಯಕ್ಟಿವಿಟೀಸ್. ಈ ಬೋರೋವರ್ಸು ಹೇಗೆ ಅಂದರೆ, ಡೆವಲಪ್ಮೆಂಟ್ ದೇರ್ ಆ್ಯಕ್ಟಿವಿಟೀಸ್, ಬೋರೋವರ್ಸು ಮತ್ತು ಲೆಂಡರ್ಸ್ ಅಲ್ಲಿ ತುಂಬ ಅಟ್ರ್ಯಾಕ್ಟಿವ್ ಇರುತ್ತೆ ಫೈನಾನ್ಷಿಯಲ್ ಮಾರ್ಕೆಟ್ಸಲ್ಲಿ. ಈಚ್ ಒನ್ ವಿಲ್ ಬಿ ಬೆನಿಫಿಟೆಡ್ ಅಕಾರ್ಡಿಂಗ್ ಟು ದೇರ್ ನೀಡ್ ಆ್ಯಂಡ್ ದೇ ಕ್ಯಾನ್ ಡೆವಲಪ್ ದೇರ್ ಆ್ಯಕ್ಟಿವಿಟೀಸ್ ಎಂಟಿಟೀಸ್ ದ ಬಿಸ್ನೆಸ್ ಕ್ಯಾನ್ ಡೆವಲಪ್ ದೇರ್ ಆ್ಯಕ್ಟಿವಿಟೀಸ್. ಹಾಗೆ ಈ ಫೈನಾನ್ಷಿಯಲ್ ಮಾರ್ಕೆಟ್ನ ಎರಡು ರೀತಿ ಕ್ಲಾಸಿಫೈ ಮಾಡಿರ್ತಾರೆ, ಒಂದು ಕ್ಯಾಪಿಟಲ್ ಮಾರ್ಕೆಟು ಮತ್ತು ಮನಿ ಮಾರ್ಕೆಟ್ ಅಂತ. ಸೊ ಇದರಲ್ಲಿ ಕ್ಯಾಪಿಟಲ್ ಮಾರ್ಕೆಟ್ ಮಾಡಿ ನೋಡೋದಾದರೆ, ದ ಕ್ಯಾಪಿಟಲ್ ಮಾರ್ಕೆಟ್ ಈಸ್ ದ ಮಾರ್ಕೆಟ್ ಫಾರ್ ಫೈನಾನ್ಷಿಯಲ್ ಅಸೆಟ್ಸ್ ವಿಚ್ ಹ್ಯಾವ್ ಅ ಲಾಂಗ್ ಆರ್ ಇಂಡಿಫಿನಿಟ್ ಮೆಚ್ಯೂರಿಟಿ. ಜನರಲಿ ಡೀಲ್ಸ್ ವಿತ್ ಲಾಂಗ್ ಟರ್ಮ್ ಸೆಕ್ಯೂರಿಟೀಸ್ ವಿಚ್ ಹ್ಯಾವ್ ಅ ಮೆಚ್ಯೂರಿಟಿ ಪೀರಿಯಡ್ ಆಫ್ ಅಬೌವ್ 1 ಇಯರ್. ಈ ಕ್ಯಾಪಿಟಲ್ ಮಾರ್ಕೆಟಲ್ಲಿ ಏನಂದರೆ, ನಾವು ಇನ್ವೆಸ್ಟ್ ಮಾಡಿದರೆ ಮೆಚ್ಯೂರಿಟಿ ಡೇಟ್ ವಿಲ್ ಬಿ ಯೂಶ್ವಲಿ ಮೋರ್ ದೆನ್ 1 ಇಯರ್. ಅಂದರೆ ಸ್ವಲ್ಪ ಹೆಚ್ಚು ಟೈಮ್ ತೊಗೊಳುತ್ತೆ ಕ್ಯಾಪಿಟಲ್ ಮಾರ್ಕೆಟಲ್ಲಿ. ಅಲ್ಲಿ ವಿ ಕ್ಯಾನ್ ಸೇ ಇಟ್ಸ್ ಅ ಲಾಂಗ್ ಆರ್ ಇಂಡಿಫಿನಿಟ್ ಮೆಚ್ಯೂರಿಟಿ. ತುಂಬ ಲಾಂಗ್ ಡೇಸ್ ಇಟ್ ವಿಲ್ ಟೇಕ್ ಇನ್ ದಿಸ್ ಕ್ಯಾಪಿಟಲ್ ಮಾರ್ಕೆಟ್. ನೆಕ್ಸ್ಟ್ ವಿಲ್ ಸಿ ಕ್ಯಾಪಿಟಲ್ ಮಾರ್ಕೆಟ್ ಈಸ್ ಫರ್ದರ್ ಅಗೇನ್ ಇಟ್ಸ್ ಡಿವೈಡೆಡ್ ಇನ್ ಟು 3 ಕ್ಯಾಟಗರೀಸ್, ನೇಮ್ಲಿ ಇಂಡಸ್ಟ್ರಿಯಲ್ ಸೆಕ್ಯೂರಿಟೀಸ್ ಮಾರ್ಕೆಟ್ ಅಂತ ಹೇಳ್ಬೋದು, ಗೌರ್ಮೆಂಟ್ ಸೆಕ್ಯೂರಿಟೀಸ್ ಮಾರ್ಕೆಟ್ ಅಂತ ಹೇಳ್ಬೋದು, ಅದೇ ರೀತಿ ಲಾಂಗ್ ಟರ್ಮ್ ಲೋನ್ಸ್ ಮಾರ್ಕೆಟ್. ಈ ಮೂರು ಕೂಡ ಕ್ಯಾಪಿಟಲ್ ಮಾರ್ಕೆಟಲ್ಲಿ ಮತ್ತು ಫರ್ದರ್ ಕ್ಲಾಸಿಫಿಕೇಶನ್ ಸಬ್ ಡಿವಿಷನ್ ಆಫ್ ದ ಕ್ಯಾಪಿಟಲ್ ಮಾರ್ಕೆಟ್. ನೆಕ್ಸ್ಟ್, ಮನಿ ಮಾರ್ಕೆಟ್ ಅಂದರೆ ಏನು? ಮನಿ ಮಾರ್ಕೆಟ್ ಈಸ್ ಅ ಮಾರ್ಕೆಟ್ ಫಾರ್ ಡೀಲಿಂಗ್ ವಿತ್ ಫೈನಾನ್ಷಿಯಲ್ ಅಸೆಟ್ಸ್ ಆ್ಯಂಡ್ ಸೆಕ್ಯೂರಿಟೀಸ್ ವಿಚ್ ಹ್ಯಾವ್ ಅ ಮೆಚ್ಯೂರಿಟಿ ಪೀರಿಯಡ್ ಆಫ್ ಅಪ್ ಟು 1 ಇಯರ್. ಇನ್ ಅದರ್ ವರ್ಡ್ಸ್, ಇಟ್ ಈಸ್ ಅ ಮಾರ್ಕೆಟ್ ಫಾರ್ ಪ್ಯೂರ್ಲಿ ಶಾರ್ಟ್ ಟರ್ಮ್ ಫಂಡ್ಸ್. ಈ ಮನಿ ಮಾರ್ಕೆಟ್ ಅಂದರೆ ಒಂದು ರೀತಿ ಲಿಕ್ವಿಡ್ ಕ್ಯಾಶು, ಹಾಗೆ ಶಾರ್ಟ್ ಟರ್ಮ್ ಫಂಡ್ಸ್ನ ಅವೈಲಬಿಲಿಟಿ ಹೆಚ್ಚೆಚ್ಚು ಸಿಗುತ್ತೆ ಈ ಒಂದು ಮಾರ್ಕೆಟಲ್ಲಿ.
అండ్ ద మెచ్యూరిటీ పీరియడ్ కూడా యూజువలీ వన్ ఇయర్ అథవా లెస్ దెన్ 1 ఇయర్ ఇరుతె ఈ ఒందు మనీ మార్కెట్ అల్లి ಆಮೇಲೆ ಈ ಮನಿ ಮಾರ್ಕೆಟ್ನು ಕೂಡ ಮತ್ತೆ ದೇ ವಿಲ್ ಡಿವೈಡ್ ದೇ ವಿಲ್ ದೇ ವಿಲ್ ಡು ಸಬ್ ಡಿವಿಷನ್ ಆಫ್ ದ ಮನಿ ಮಾರ್ಕೆಟ್ ಒಂದು ಕಾಲ್ ಮನಿ ಮಾರ್ಕೆಟ್ ಅಂತ ಆಮೇಲೆ ಕಮರ್ಷಿಯಲ್ ಬಿಲ್ ಮಾರ್ಕೆಟ್ ಅಂತ ಅದೇ ರೀತಿ ಈ ಒಂದು ಮನಿ ಮಾರ್ಕೆಟ್ನ ಟ್ರೆಜರಿ ಬಿಲ್ಸ್ ಮಾರ್ಕೆಟ್ ಅಂತ ಹಾಗೆ ಶಾರ್ಟ್ ಟರ್ಮ್ ಲೋನ್ ಮಾರ್ಕೆಟು ಇನ್ನೂ ತುಂಬ ಸಬ್ ಡಿವಿಷನ್ ಕ್ಯಾಟಗರಿ ಇರ್ತವೆ ಇದರಲ್ಲಿ ರೀಪರ್ಚೇಸ್ ಅಗ್ರಿಮೆಂಟ್ ಅಂತ ನೋಡ್ಬೋದು ನಾವು ಹಾಗೆ ಇದರಲ್ಲಿ ಇನ್ನೂ ರಿಸರ್ವ್ ರಿಪೋರ್ಸ್ ಅಂತ ನೋಡ್ಬೋದು ಕಮರ್ಷಿಯಲ್ ಬಿಲ್ ಮಾರ್ಕೆಟ್ ಅಂತ ನೋಡ್ಬೋದು ಗೌರ್ಮೆಂಟ್ ಸೆಕ್ಯುರಿಟೀಸ್ ಮಾರ್ಕೆಟ್ ಹಾಗೆ ಇಂಟರ್ ಕಾರ್ಪೊರೇಟ್ ಡಿಪಾಸಿಟ್ಸ್ ಸೊ ಈ ರೀತಿ ಮನಿ ಮಾರ್ಕೆಟ್ನ ಬೇರೆ ಬೇರೆ ರೀತಿ ಕ್ಲಾಸಿಫೈ ಮಾಡಿರ್ತಾರೆ ಸೊ ಇದ್ರ ಬಗ್ಗೆ ನಾವು ಇನ್ನೂ ಫರ್ದರ್ ಮನಿ ಮಾರ್ಕೆಟ್ ಸ್ಟಡಿ ಮಾಡಬೇಕಾದ್ರೆ ವಿ ವಿಲ್ ಸಿ ಇಟ್ So that's all students. Thank you so much for attending this session and I hope you all have understood and for further information for the material agirbodo hage multiple choice questions they all will be provided separately. So I request all of you to go through the study material to understand this chapter in once again in a better way. Thank you for your cooperation.